Hello, children. Good morning, everybody. I hope all of you are fine in your homes, children. Today, I am going to continue the same lesson, Healthy Life, written by Fr. Pablo Sacristan. Long years ago, Earth was very healthiest place, and all the peoples are enjoying their life by eating fresh fruits and vegetables. Isn't it, children? And one of the witches was lived on this earth. She was very curious about the earth because she want to make the people's life unhealthy, and they want to life the peoples of the peoples who are leading the life on the earth. They want to make his life unhealthy. Andre bhoomi mele badukatakanta ella janagalu tumba aarogyatavagi badukutidru. Our time only one of the witches, Andre Matha Gati, she was very furious and she want to make the earth unhealthy. Ee bhoomiyanne poorthiyagi anarogyakaravagi maadbeku, ella janagalu anarogyadinda balalbeku antakkantadu avala aase aagittu. So she gathered all the witches in the forest. Ella witches anna Matha Gatiyaranna ondu kade gather maadidlu, andre seriskondlu, and she want to prepare a potion by using their energy. Avaralli irthakkanta ella energy anna use maadibittu ondu liquid anna tayar maadi adanna bhoomi mele irthakkanta janagala mele prayoga maadi avaranna anarogyagolustakkantadu avala ondu aase aagittu. So by this way, she gathered all the witches in the forest. When they are uttering the sound, one of the witches make a mistake. So the big explosion, by that explosion, the forest was become burnt by the fire. So all the witches was converted into the germs, and they are go into the gathered in the bottle, and they make it like a juice, and the bottle was fell in the swampy area. Aa ella witches saha sanna sanna keetagalagi germs galagi ondu bottle olagade serkondru, gather aadru bottle olagade serkondru, adanna en madidru bottle na close aitadu. So they fall in the area of a swampy ondu kesarina pradeshadalli adu serkoltu. So after some days, a boy went in search of the forest. He saw a bottle and he was very attracted by that bottle, and he take the bottle and drank it. The juice was very nice. After drinking a juice from the bottle, his likes and dislikes become changes. He want to lead a life with very fancy, and he don't want to go with his friends to play running and also playing games. Avanu yavade udugara jothe serlikke avuga ishtavanna padtirilla, yekendre because of that portion, avondu portion anna kudidirodrindava avanalli irthakanta likes matte dislikes andre beko bedagalu badalavaniyanna honduta hodu. So you want to spend his time by watching television andre TV anna nododralli, and by playing with the mobile anna aadodru jothege avanu time anna spend maadta idda. He don't waste his body, we don't put his body become active. Avanu tanna dehavanna chatuvatikeyinda koodirodikke bidale illa. So he always fell on the bed, and he always wanted to eat the food from the hotel. Maniya ootavanna ishta padtirilla, hotel na ootavanna ishta padlikke avanu prarambhavanna maadda. He want to eat pizza burger. Yavaglu nanige pizza burger beku anta avanu bayista idda. So his likes and dislikes become changes. A funny feeling started in the mouth of the boy. Avana dehadalli aneka badalavanegalu aagta hodu. This was in yesterday classes. We are already taught, children. Let me go to the next part of the lesson. Now I am going to read a part of the lesson. Let me all of you watch and keep a finger under the line. After you must try. Nanu odi nantara nimma manenalli pustakada sahayinda odlikke try na maadi. No longer did he enjoy fruits and vegetables. He did not feel like walking, running and playing with his friends. Eventually he stopped going out of the house and was sitting or lying about. He started feeling ill. Before long, he had no desire to do anything. The evil potion had worked, and the worst thing, the thing of all, was that the witches had learned to jump
from one person to another like virus. They manage to turn the effect of the potion into one of the worst diseases, the diseases of wasting life. It was a long while before, with the help of his microscope, Dr. Fitton Healthy discovered that the little witches were causing this disease. There were no vaccines or cough mixtures to get rid of them. The doctor found out that the witches could not tolerate joy and good health. Okay, children, let me know about the explanation of these lines. No longer did he enjoy fruits and vegetables. One of the boys who drank the potion, he did not want to enjoy the fruits and vegetables. Now, he did not want to eat fruits and vegetables. ಅವನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಫ್ರೂಟ್ಸ್ ವೆಜಿಟೇಬಲ್ಸ್ ಅನ್ನ ತಿನ್ಲಿಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಅಂಡ್ ಹಿ ಡಿಡ್ ನಾಟ್ ಫೀಲ್ ಲೈಕ್ ವಾಕಿಂಗ್, ರನ್ನಿಂಗ್ ಅಂಡ್ ಆಲ್ಸೋ ಪ್ಲೇಯಿಂಗ್ ವಿತ್ ಹಿಸ್ ಫ್ರೆಂಡ್ಸ್. ನಡೆಯೋದು, ಓಡೋದು, ದಿನಕ್ಕೊಂದು ಸಲನಾದ್ರೂ ನಾವು ಒಂದ್ ಗಂಟೆ ಒಂದೂವರೆ ಗಂಟೆನಾದ್ರೂ ಆಟವನ್ನ ಆಡ್ಬೇಕು. ಇದರಿಂದ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರ್ತಕ್ಕಂತ ಒಂದು ಚಟುವಟಿಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಎಲ್ಲಾ ಒಂದು ಕೈ ಕಾಲು ನೋವುಗಳು ಅವೆಲ್ಲ ಕಡಿಮೆ ಆಗ್ತಾ ಹೋಗ್ತವೆ ಅಲ್ವಾ ಮಕ್ಕಳೇ. ಅದಕ್ಕೋಸ್ಕರ ಪ್ಲೇಯಿಂಗ್ ವಿತ್ ಹಿಸ್ ಫ್ರೆಂಡ್ಸ್, ಅವನು ಯಾವಾಗ್ಲೂ ಫ್ರೆಂಡ್ಸ್ ಜೊತೆ ಆಟಾಡಕ್ಕೆ ಹೋಗ್ತಿರ್ಲಿಲ್ಲ. ಯು ಆಲ್ವೇಸ್ ವಾಂಟ್ ಟು ಸಿಟ್ ನಿಯರ್ ಆಫ್ ದ ಟೆಲಿವಿಷನ್, ಯು ವಾಂಟ್ ಟು ವಾಚ್ ದ ಟೆಲಿವಿಷನ್ ಆಲ್ವೇಸ್, ಅಂಡ್ ಯು ಆಲ್ವೇಸ್ ಪ್ಲೇಯಿಂಗ್ ವಿತ್ ದ ಮೊಬೈಲ್. ತನ್ನ ಮೊಬೈಲ್ ಅಲ್ಲಿ ಆಟವನ್ನ ಆಡ್ತಕ್ಕಂಥದ್ದು, ಟಿವಿಯನ್ನ ನೋಡ್ತಕ್ಕಂಥದ್ದು, ಹೀಗೆ ತನ್ನ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಾ ಹೋದ. ಇವೆಂಚುಲಿ ತದನಂತರ ಸ್ವಲ್ಪ ದಿನ ಆದ ನಂತರ ಏನಾಯ್ತು, ಈ ಸ್ಟಾಪ್ಡ್ ಗೋಯಿಂಗ್ ಔಟ್ ಆಫ್ ದ ಹೌಸ್, ಮನೆಯಿಂದ ಹೊರಗೆ ಹೋಗೋದನ್ನೇ ನಿಲ್ಲಿಸ್ಬಿಟ್ಟ. ಈ ಆಲ್ವೇಸ್ ಸಿಟಿಂಗ್ ಲೈಯಿಂಗ್ ಅಬೌಟ್, ಯಾವಾಗ್ಲೂ ಬಿದ್ಕೊಂಡಿರ್ತಿದ್ದ, ಇಲ್ಲ ಅಂದ್ರೆ ಕೂತ್ಕೊಂಡ್ ಟೈಮ್ ಅನ್ನ ವೇಸ್ಟ್ ಮಾಡ್ತಾ ಇದ್ದ. ಈ ಸ್ಟಾರ್ಟೆಡ್ ಫೀಲಿಂಗ್ ಎಲ್, ಹೀಗೆ ಸೋಮಾರಿತನದಿಂದ ಅವನ ದೇಹದಲ್ಲಿ ಕಾಯಿಲೆಗಳು ಕಾಣಿಸ್ಕೊಳ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಹಿ ಡಿಡ್ ನಾಟ್ ಫೀಲಿಂಗ್ ವೆಲ್, ಅಂಡ್ ಈ ಬಿಫೋರ್ ಹಿ ಹ್ಯಾಡ್ ನೋ ಡಿಸೈರ್ ಟು ಡೂ ಎನಿಥಿಂಗ್. ಬರ್ತಾ ಬರ್ತಾ ಅವನಿಗೆ ಯಾವುದೇ ಆಸೆಗಳೇ ಇಲ್ದಂಗದು. ಸೊ ಆ ಒಂದು ಕೆಟ್ಟ ಪೋಷಣ್, ಒಂದು ಜ್ಯೂಸ್ ಏನಿತ್ತು, ಅವನ ದೇಹದಲ್ಲಿ ಕೆಲಸವನ್ನ ಮಾಡ್ತು. ಆಮೇಲೆ ಅದು ಬರ್ತಾ ಬರ್ತಾ ದ ವಿಚಸ್ ಹ್ಯಾಡ್ ಲರ್ನ್, ಅವನ ದೇಹದಲ್ಲಿ ಅದು ಪರಿಣಾಮಕಾರಿಯನ್ನ ಹೊಂದಿದ ನಂತರ ದ ವಿಚಸ್ ವಾಂಟ್ ಟು ಜಂಪ್ ಫ್ರಮ್ ಒನ್ ಪರ್ಸನ್ ಟು ಅನದರ್ ಪರ್ಸನ್. ದ ವಿಚಸ್ ಚೇಂಜಸ್ ಆಸ್ ಎ ವೈರಸ್, ವೈರಸ್ ಆಗಿ ಬದಲಾವಣೆಯನ್ನ ಹೊಂದುದು ಆ ವಿಚಸ್. ಆ ಒಂದು ಜರ್ಮ್ಸ್, ಕೀಟಗಳು ಅಂದ್ರೆ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಬಂದ್ರೆ ಚೇಂಜ್ ಆಗ್ತಾ ಹೋಗ್ತಕ್ಕಂಥದ್ದು, ಜಂಪ್ ಆಗ್ತಾ ಹೋಗ್ತಕ್ಕಂಥದ್ದು. ಅಂದ್ರೆ ಈಗ ಒಬ್ರಿಗೆ ಜ್ವರ ಬಂದಿರುತ್ತೆ, ನಾವು ಅವ್ರ ಪಕ್ಕ ಹೋಗಿ ಮಲ್ಕೊಂಡ್ರೆ ಏನಾಗುತ್ತೆ, ನಮಗೂ ಜ್ವರ ಬರುತ್ತಲ್ವಾ. ಅದೇ ರೀತಿಯಾಗಿ ಆ ಜಂಪ್ಸ್ ಏನಾಯ್ತು, ಆ ಸೋಮಾರಿತನವನ್ನ ಬೆಳೆಸ್ತಕ್ಕಂತಹ ಜಂಪ್ಸ್ ಏನಾಯ್ತು, ಬಂದ್ರೆ ಅದು ಒಬ್ಬರ ಮನುಷ್ಯರ ದೇಹದಿಂದ ಇನ್ನೊಬ್ಬರ ಮನುಷ್ಯರ ದೇಹಕ್ಕೆ ಜಂಪ್ ಆಗ್ತಾ ಹೋಗ್ತಾ ಇತ್ತು. ಸೊ ದೇ ಆಲ್ವೇಸ್ ವಾಂಟ್ ಟು ಡೂ ದ ವರ್ಸ್ಟ್ ಡಿಸೀಸಸ್. ಅದು ಒಂದು ವರ್ಸ್ಟ್ ಡಿಸೀಸ್ ಆಯ್ತು. ಯಾವ ರೀತಿ ಡಿಸೀಸ್, ದೇ ವಾಂಟ್ ಟು ಡಿಸ್ಟ್ರಾಯ್ ದ ಲೈಫ್ ಆಫ್ ದ ಪೀಪಲ್ಸ್, ಜನರ ಜೀವನದ ಮೇಲೆ ಪರಿಣಾಮವನ್ನ ಬೀರ್ತಾ ಹೋಯ್ತು. ಆಲ್ ದ ವಿಚಸ್ ವಾಂಟ್ ಟು ಮೇಕ್ ದ ಲೈಫ್ ಆಫ್ ದ ಪೀಪಲ್ಸ್ ಇಂಟು ವೆರಿ ಲೇಸಿ, ಲೇಸಿ ಆಗಿ ಸೋಮಾರಿತನದಿಂದ ಜನರ ಜೀವನವನ್ನ ಒಂದು ಕತ್ತಲೆಡೆಗೆ ದೂಕ್ತಕ್ಕಂಥ ಕೆಲಸವನ್ನ ಆ ಒಂದು ವೈರಸ್ಗಳು ಮಾಡ್ತಾ ಇದ್ದು. ಹೀಗೆ ಮುಂದುವರಿತಾ ಹೋದಾಗ ಅದನ್ನ ಒಬ್ರು ಡಾಕ್ಟರ್ ಫಿಟ್ಟನ್ ಎಲ್ತಿ ಅಂತಕ್ಕಂಥವ್ರು ಒಂದು ಸೂಕ್ಷ್ಮದರ್ಶಕ ಯಂತ್ರದ ಮುಖಾಂತರ, ಮೈಕ್ರೋಸ್ಕೋಪ್, ಮೈಕ್ರೋಸ್ಕೋಪ್ ಮೀನ್ಸ್ ಸೂಕ್ಷ್ಮದರ್ಶಕ ಯಂತ್ರ, ಅಂದ್ರೆ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಕೀಟಾಣುಗಳನ್ನ ನಾವು ಆ ಒಂದು ಸೂಕ್ಷ್ಮದರ್ಶಕ ಯಂತ್ರದ ಮುಖಾಂತರ ನೋಡಬಹುದು. ದಿಸ್ ವಾಸ್ ಆಲ್ರೆಡಿ ಇನ್ ಯುವರ್ ಸ್ಕೂಲ್ಸ್, ಐ ಥಿಂಕ್ ದ ಸೈನ್ಸ್ ಟೀಚರ್ ವಿಲ್ ಬಿ ಶೋನ್ ಫಾರ್ ಯು. ಅಂಡ್ ಆಲ್ ದ ವಿಚಸ್ ವರ್ ಕಾಸಿಂಗ್ ದಿಸ್ ಡಿಸೀಸ್, ಎಲ್ಲಾ ವಿಚಸ್ಗಳು ಈ ಒಂದು ಕಾಯಿಲೆ ಹರಡಿಕೆ ಕಾರಣ ಆಗ್ತಿತ್ತು. ಇದಕ್ಕೆ ನೋ ವ್ಯಾಕ್ಸಿನ್ಸ್ ಆರ್ ಕಾಫ್ ಮಿಕ್ಸ್ಚರ್ಸ್ ಟು ಗೆಟ್ ರಿಡ್ ಆಫ್ ದೆಮ್, ಇದಕ್ಕೆ ಯಾವುದೇ ವ್ಯಾಕ್ಸಿನ್ಸ್ ಆಗ್ಲಿ, ಚುಚ್ಚುಮದ್ದುಗಳಾಗ್ಲಿ ಇದಕ್ಕೆ ಬೇಡ. ವಿ ಫೌಂಡ್ ದಟ್ ದ ವಿಚಸ್ ಕುಡ್ ನಾಟ್ ಟಾಲರೇಟ್ ದ ಜಾಯ್ ಅಂಡ್ ಗುಡ್ ಹೆಲ್ತ್. ಯಾವುದೇ ಒಂದು ವಿಚಸ್ ಅಂದ್ರೆ ಮಾಟಗಾತಿಯ ರೂಪದಲ್ಲಿ ಇರ್ತಕ್ಕಂತಹ ಕೀಟಾಣುಗಳಿಗೆ ಮನುಷ್ಯನ ದೇಹದಲ್ಲಿ ಆರೋಗ್ಯಯುತವಾಗಿ ಮತ್ತೆ ಸಂತೋಷವಾಗಿರ್ಲಿಕ್ಕೆ ಇರೋದು ಅವಕ್ಕೆ ಸಹಿಸ್ಕೊಳಕ್ ಆಗ್ತಿಲ್ಲ. ಅದಕ್ಕೆ ಅದನ್ನೇನ್ ಮಾಡ್ತಾ ಇದಾವೆ, ಲೇಸಿನೆಸ್ ಆಗಿ ಮಾಡ್ತಾ ಇದಾವೆ ಅಂತ ಹೇಳ್ಬಿಟ್ಟು ಆ ಡಾಕ್ಟರ್ ಕಂಡಿಡಿತಾರೆ. ಆಮೇಲೆ ಆ ಡಾಕ್ಟರ್ ಯಾವ ರೀತಿ ಒಂದು ಮೆಡಿಸಿನ್ ಅನ್ನ ಕೊಡ್ತಾರೆ ನೋಡೋಣ. Let me go to the next passage of the lesson, children. It turned out the best cure was to make a strong effort to live healthy, joyful and happy life. When a person became healthy, the witches had to leave that body as soon they could, rid of any sneeze. From then on, the best remedy was neither pills nor injections, but just a little bit of effort to eat some fruits and vegetables and to do some exercises.
Whoever came to see Dr. Fitton healthy and took his advice ended up totally well, being cured of the wasting life diseases. Let me go to the explanation of the children. It turned out that the best cure was to make a strong effort to live healthy. A sukshmanu jeevigalu andre the virus where they all come, they jump from one person to another person. No, the best cure avondu virus galu namma dehadinda hogbeku andre we should have strong effort. Namma dehavanna bittu hogbeku andre we should always joyful and happy life. ನಾವು ಪ್ರತಿನಿತ್ಯನು ಸಹ ಸಂತೋಷದಿಂದ ಜಾಯ್ಫುಲ್ ಆಗಿ ಆಟವನ್ನ ಆಡ್ಕೊಳ್ತಾ ಕೆಲಸವನ್ನ ಮಾಡ್ಕೊಳ್ತಾ ಜೀವನವನ್ನ ಸಾಗಿಸ್ಬೇಕು. ವೆನ್ ಎ ಪರ್ಸನ್ ಬಿಕಮ್ ಹೆಲ್ದಿ, ಅವರು ಒಳ್ಳೆಯ ಫ್ರೂಟ್ಸ್ ವೆಜಿಟೇಬಲ್ಸ್ ಎಲ್ಲದನ್ನ ತಿಂದು ಆರೋಗ್ಯಯುತರಾದ್ರು ಅಂದ್ರೆ ಆ ವಿಚಸ್ ರೂಪದಲ್ಲಿರ್ತಕ್ಕಂಥ ವೈರಸ್ಗಳು ತಮ್ಮತಾನೆ ಆ ಬಾಡಿಯನ್ನ ದೇಹವನ್ನ ಬಿಟ್ಟೋಗ್ತವೆ. ಯಾವುದ್ರ ಮುಖಾಂತರ? ಸ್ನೀಸ್ ಅಂದ್ರೆ ಸೀನುವಿಕೆಯ ಮುಖಾಂತರ. ಒಂದ್ಸಲ ಸೀನ್ದಾಗ ಆ ವೈರಸ್ಗಳು ನಮ್ಮ ದೇಹವನ್ನ ಬಿಟ್ಟು ಹೊರಗೆ ಹೋಗ್ತವೆ ಅನ್ನೋದನ್ನ ಡಾಕ್ಟರು ಎಲ್ಲರಿಗೂ ಸಹ ತಿಳಿ ಹೇಳಿಸಿದ್ರು. ಅಂದಿನಿಂದ ಏನಾಯ್ತು? ಫ್ರಮ್ ದೆನ್ ಆನ್ ದ ಬೆಸ್ಟ್ ರೆಮಿಡಿ ವಾಸ್ ಟು ನೈದರ್ ಪಿಲ್ಸ್ ಆರ್ ನಾರ್ ಇಂಜೆಕ್ಷನ್ಸ್. ಈ ಒಂದು ಕಾಯಿಲೆಗೆ ಯಾವುದೇ ಇಂಜೆಕ್ಷನ್ಗಳಾಗ್ಲಿ ಅಥವಾ ಮಾತ್ರೆಗಳಾಗ್ಲಿ ನುಂಗುವ ಹಾಗೆ ಇಲ್ಲ. ಬಟ್ ಜಸ್ಟ್ ಎ ಲಿಟಲ್ ಬಿಟ್ ಆಫ್ ಎಫರ್ಟ್. ನಾವು ಪ್ರತಿನಿತ್ಯ ಏನ್ ಮಾಡಬೇಕು? ಯೋಗಾಸನಗಳನ್ನ, ಎಕ್ಸಸೈಸಸ್ ಗಳನ್ನ, ವಾಕಿಂಗ್ ಅನ್ನ ಮಾಡಬೇಕು. ಅದ್ರ ಜೊತೆಗೆ ವಿ ಯೂಟ್ ಸಮ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ವಿ ಶುಡ್ ಈಟ್. ನಾವು ಪ್ರತಿನಿತ್ಯ ತಪ್ಪದಲ್ಲೇನೆ ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಅನ್ನ ತಿನ್ಬೇಕು ಅನ್ನೋದನ್ನ ಡಾಕ್ಟರ್ ಹೇಳಿದ್ರು. ಗೊತ್ತಾಯ್ತಾ? ಹೂ ಹೆವರ್ ಕೇಮ್ ಟು ಸೀ ದ ಡಾಕ್ಟರ್ ಫಿಟ್ ಅಂಡ್ ಹೆಲ್ತಿ, ಯಾರೇ ಬಂದ್ರು ಡಾಕ್ಟರ್ ಫಿಟ್ ಅಂಡ್ ಹೆಲ್ದಿ ಅವ್ರ ಹತ್ರ ಈ ಒಂದು ಅಡ್ವೈಸ್ ಅನ್ನ ಅವರು ಕೊಡ್ತಾ ಇದ್ರು. ಕೊನೆಗೆ ಈ ರೀತಿ ಮಾಡ್ತಾ ಮಾಡ್ತಾ ಟೋಟಲಿ ಏನಾಯ್ತು, ಎಲ್ಲರೂ ಸಹ ಈ ಒಂದು ವಿಚಸ್ ವೈರಸ್ ಇಂದ ಕಂಪ್ಲೀಟ್ ಆಗಿ ಗುಣಮುಕ್ತ ರಾದ್ರು. ಅಂದ್ರೆ ವೇಸ್ಟಿಂಗ್ ಲೈಫ್ ಅನ್ನ, ನಾವು ಯಾವುದೇ ಕಾರಣಕ್ಕೂ ನಮ್ಮ ಜೀವನ ನಮ್ಮಲ್ಲಿರ್ತಕ್ಕಂಥ ಒಂದು ಸಮಯವನ್ನ ಹಾಳು ಮಾಡಬಾರ್ದು. ನಾವು ಸೋಮಾರಿಗಳಾಗಬಾರ್ದು. ನಾವು ಸೋಮಾರಿಗಳಾದ್ರೆ ಏನಾಗುತ್ತೆ, ನಮಗೆ ಕಾಯಿಲೆಗಳು ಮುತ್ಕೊಳ್ತವೆ. ವಿ ಶುಡ್ ಆಲ್ವೇಸ್ ಆಕ್ಟಿವ್ ಇನ್ ಯುವರ್ ಲೈಫ್. ವಿ ಶುಡ್ ಯೂಸ್ ಎವ್ರಿ ಮಿನಿಟ್ ಆಫ್ ಅವರ್ ಲೈಫ್ ಬಿಕಮ್ ಯೂಸ್ಫುಲ್. ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ನಿಮಿಷವನ್ನ ಸಹ ನಾವು ಚೆನ್ನಾಗಿ ಯೂಸ್ ಮಾಡ್ಕೊಳ್ಬೇಕು ಅಂತಕ್ಕಂಥದ್ದನ್ನ ಡಾಕ್ಟರ್ ಫಿಟ್ ಅಂಡ್ ಹೆಲ್ದಿ ಅವರು ಪ್ರತಿಯೊಬ್ಬರಿಗೂ ತಿಳಿಸಿ ಹೇಳಿದ್ರು. ಜೊತೆಗೆ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಅನ್ನ ತಿನ್ನೋದು ಬಹಳ ಮುಖ್ಯ ಅಂತ ಅವರು ಹೇಳಿದ್ರು. ಈಗ ಹೇಳ್ತಾ ಅಂದ್ರೆ ಪ್ರತಿಯೊಬ್ರು ಎಲ್ಲದನ್ನು ತಿಂತಾ ಇರ್ತಕ್ಕಂದ್ರೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಕೆಟ್ಟ ಸೂಕ್ಷ್ಮಾಣು ಜೀವಿಗಳು ನಮ್ಮ ದೇಹವನ್ನ ಬಿಟ್ಟೋಗ್ತವೆ. ನಾವು ಅವಾಗ ತುಂಬಾ ಆರೋಗ್ಯಕರಾಗಿ ನಾವು ಚೆನ್ನಾಗಾಗ್ತೀವಿ ಅಂತಕ್ಕಂಥದ್ದನ್ನ ಡಾಕ್ಟರ್ ಫಿಟ್ ಅಂಡ್ ಹೆಲ್ದಿ ಅವರು ಎಲ್ಲರಿಗೂ ಸಹ ತಿಳಿಸಿ ಹೇಳ್ಕೊಟ್ರು. ಐ ಥಿಂಕ್ ಆಲ್ ಆಫ್ ಯು ಆರ್ ಎಂಜಾಯಿಂಗ್ ದ ಲೆಸನ್. ಲೆಟ್ ಮೀ ನೋ ಅಬೌಟ್ ಸಮ್ ಆಫ್ ದ ನ್ಯೂ ವರ್ಡ್ಸ್ ಆಫ್ ದಿಸ್ ಲೆಸನ್. ವೈರಸ್ ಆನ್ ಇನ್ಫೆಕ್ಟಿವ್ ಏಜೆಂಟ್ ಅಂದ್ರೆ ಒಂದು ಸೂಕ್ಷ್ಮಾಣು ಜೀವಿಗಳು ಒಂದು ದೇಹದಿಂದ ಇನ್ನೊಂದು ಜೀವಿ ಇನ್ನೊಂದು ದೇಹಕ್ಕೆ ರೋಗಾಣುಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ಏಜೆಂಟ್ಗಳಾಗಿ ಕೆಲಸವನ್ನ ನಿರ್ವಹಣೆ ಮಾಡ್ತವೆ. ವ್ಯಾಕ್ಸಿನ್, ಇಲ್ಲಿ ವೈರಸ್ ಅನ್ನೋದನ್ನ ನಾವು ಯಾವ ರೀತಿ ಉಪಯೋಗಿಸ್ತೀವಿ? ವಿಚಸ್ಗಳು ಏನಾದ್ರು ವೈರಸ್ಗಳಾಗಿ ಬದಲಾವಣೆಯನ್ನ ಹೊಂದಿ ಒಂದು ದೇಹದಿಂದ ಮತ್ತೊಂದು ದೇಹಕ್ಕೆ ಜಂಪ್ ಆಗೋದನ್ನ ಕಲ್ತ್ಕೊಂಡು. ವ್ಯಾಕ್ಸಿನ್ ಅಂದ್ರೆ ಆ ಟ್ರೀಟ್ಮೆಂಟ್ ವಿಚ್ ಮೇಕ್ಸ್ ದ ಬಾಡಿ ರೆಸಿಸ್ಟ್ ಆನ್ ಇನ್ಫೆಕ್ಷನ್. ಆ ಸೂಕ್ಷ್ಮಾಣು ಜೀವಿಗಳು ಇನ್ಫೆಕ್ಷನ್ ಆದಾಗ ಅಂದ್ರೆ ಹರಡಿದಾಗ ಅದನ್ನ ತಡೆ ಹಿಡಿಯೋದಕ್ಕೆ ನಮಗೆ ಟ್ರೀಟ್ಮೆಂಟ್ ಅನ್ನ ಇಂಜೆಕ್ಷನ್ ಅಥವಾ ಒಂದು ಇದ್ರ ಮೂಲಕ ಕೊಡ್ತಾ ಹೋಗ್ತಾರೆ. ಅದಕ್ಕೆ ವ್ಯಾಕ್ಸಿನ್ ಅಂತ ಹೇಳ್ತಾರೆ. ಸ್ನೀಸ್ ಅಂದ್ರೆ ಸೀನುವಿಕೆ. ಟು ಎಕ್ಸ್ಪೆಲ್ ಹೇರ್ ಫ್ರಮ್ ದ ಮೌತ್ ಅಂಡ್ ದ ನೋಸ್ ಫೋರ್ಸಬಲಿ ಆರ್ ಇನ್ವೆಂಟ್ರಲಿ ಅಂದ್ರೆ ನಮ್ಮ ದೇಹದಿಂದ ಸಡನ್ ಆಗಿ ಮೂಗು ಅಥವಾ ಬಾಯಿಯಿಂದ ಜೋರಾಗಿ ಹೇರು ಅಂದ್ರೆ ಗಾಳಿ ತುಂಬಾ ಫೋರ್ಸ್ ಆಗಿ ಹೊರಗೆ ಬರುತ್ತೆ. ಅದಕ್ಕೆ ಸ್ನೀಸ್ ಅಥವಾ ಸೀನುವಿಕೆ ಅಂತ ಹೇಳ್ತಾರೆ. ದೀಸ್ ಆರ್ ದ ನ್ಯೂ ವರ್ಡ್ಸ್ ಆಫ್ ದಿಸ್ ಲೆಸನ್. ಚಿಲ್ಡ್ರನ್ ಲರ್ನ್ ದ ಲೆಸನ್ ಅಂಡ್ ರೀಡ್ ಇಟ್ ಟೂ ಆರ್ ತ್ರೀ ಟೈಮ್ಸ್. ಎರಡು ಮೂರು ಸಲ ಈ ಪಾಠವನ್ನ ಓದಿ ಮತ್ತೆ ಸ್ಟೋರಿಯ ಬಗ್ಗೆ ರೀಕಾಲ್ ಮಾಡ್ಕೊಳ್ಳಿ, ತಿಳ್ಕೊಳ್ಳಿ. ಅಂಡ್ ಹ್ಯಾವ್ ಎ ನೈಸ್ ಟೈಮ್ ಚಿಲ್ಡ್ರನ್. ಥ್ಯಾಂಕ್ ಯು ಒನ್ ಅಂಡ್ ಆಲ್ for listening this story. And eat vegetables and fruits. Be safe in your homes, children. Thank you one and all. Thank you. Have a good day. Bye.